ತೇಲಾಡ್ತಾ ಇರೋದ್ರಿಂದ ಕಣ್ಣಿಗೆ ಎಷ್ಟು ಬೇಕು ನೀರು ಅಂತ ಸಿಗ್ತಾ ಇರೋದ್ರಿಂದ ಮೊಳಕೆ ಹೊಡಿಯುತ್ತೆ. ಬಟ್ ಇದು ಒಂದು ಡ್ರಾಬ್ಯಾಕ್ ಏನಪ್ಪಾ ಅಂದ್ರೆ, ನರ್ಸರಿ ಮಾಡ್ಕೊಳ್ಳೋಂಗಿದ್ರೆ ರೈತರುಗಳು ಮಾಡಿ ಅದನ್ನ ಬ್ಯಾಗ್ ಮಾಡಿ ಹಾಕ್ತಾರೆ ಅಂತಂದ್ರೆ, ಕಾಯಿನ ಹಿಂಗ ಹಾಕ್ತೀನಿ ಅಂತಂದ್ರೆ ಕವರ್ ಸೈಜ್ ದೊಡ್ಡದ್ ಬೇಕು, ಮಣ್ಣು ಗೊಬ್ಬರ ಪೋಷಕಾಂಶಗಳು ದೊಡ್ಡದ್ ಬೇಕು. ಹಂಗಾಗಿ ಈ ರೈತರುಗಳು ಹಾಕೋರು ಎಲ್ಲ ಹಿಂಗೆ ಹಾಕಿರ್ತಾರೆ, ನರ್ಸರಿ ಅವ್ರು ಹಾಕೋರು ಹಿಂಗೆ ಹಾಕಿರ್ತಾರೆ. ಯಾಕಂದ್ರೆ ಹಿಂಗೆ ಹಾಕೋರೆ ಸ್ವಲ್ಪ ಚಿಕ್ಕ ಕವರ್ ಆದ್ರೂ ನಡೀತದೆ, ಮಣ್ಣೆಲ್ಲ ಸ್ವಲ್ಪ ಕಡಿಮೆ ತಗೊಳುತ್ತೆ, ಅವ್ನು ಕಾಸ್ಟ್ ಎಕನಾಮಿಕ್ಸ್ ವರ್ಕೌಟ್ ಆಗುತ್ತೆ ಅನ್ನೋ ಒಂದೇ ಉದ್ದೇಶ. ಬಟ್ ಹಿಂಗೆ ಹಾಕಿದ್ರೆ ಮೊಳಕೆ ಪ್ರಮಾಣ ಕಡಿಮೆ, ಒಂದು 80, 75, 80 ಇಷ್ಟು ಸಿಗುತ್ತೆ. ಈಗ ಸಸಿ ಈಗ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಸರ್ ಸಹಜ? ಸರ್ ಇದು ಒಂದು ಉತ್ತಮವಾದ ಪ್ರಶ್ನೆನೆ. 3 ತಿಂಗಳು ಒಳಗಡೆ ಏನು ಮೊಳಕೆ ಹೊಡಿತಾವಲ್ಲ ಅಂತ ಸಸಿಗಳನ್ನ ಮಾತ್ರ ನಾಟಿ ಮಾಡಲು ಆಯ್ಕೆ ಮಾಡ್ಕೋಬೇಕು. 3 ತಿಂಗಳು ದಾಟದ್ಮೇಲೆ ಮೊಳಕೆ ಹೊಡೆದ್ರೆ ಅಂತ ಸಸಿಗಳು ಯೋಗ್ಯವಲ್ಲ ಅಂತ. ಅಂದ್ರೆ 90 ದಿನ 100 ದಿನ ಮ್ಯಾಕ್ಸಿಮಮ್ ಅಂದ್ರೆ ಅಂತ ಯಾವ್ಯಾವ ಮೊಳಕೆ ಹೊಡಿತವೆ ರೈತರು ಅದನ್ನೇನು ಮಾರ್ಕ್ ಮಾಡ್ಕೋಬೇಕು ಅಂತ.